ಸವಿತಾ ಸಮಾಜ ಜಮಲಮ್ಮ ದೇವಿ ಸೇವಾ ಟ್ರಸ್ಟ್ ನೂತನವಾಗಿ ಅಸ್ತಿತ್ವಕ್ಕೆ ಬಂದಿದ್ದು, ಅಧ್ಯಕ್ಷರಾಗಿ ಬಿ ವೆಂಕಟೇಶ್, ಕಾರ್ಯದರ್ಶಿ ಚಂದ್ರಶೇಖರ್ ಮತ್ತು ಖಜಾಂಚಿಯಾಗಿ ಸತೀಶ್ ಅವರು ಆಯ್ಕೆಯಾಗಿದ್ದಾರೆ. ಸಂಘದ ಅಧ್ಯಕ್ಷ ಬಿ ವೆಂಕಟೇಶ್ ಅವರು ಮಾತನಾಡಿ, ಮೂಲತಃ ಜಮಲಮ್ಮ ದೇವಿಯು ಆಂಧ್ರ ಪ್ರದೇಶದಲ್ಲಿ ನೆಲೆಯೂರಿದ್ದು, ಜಿಲ್ಲೆಯ ಭಕ್ತಾದಿಗಳು ಆರ್ಥಿಕ ಸಂಕಷ್ಟದಿಂದ ದೇವರ ದರ್ಶನ ಪಡೆಯಲು ಕಷ್ಟವಾಗಿದೆ. ಆ ಹಿನ್ನೆಲೆಯಲ್ಲಿ ಸವಿತಾ ಸಮಾಜದ ನಿವೇಶನದಲ್ಲಿ ದೇವಾಲಯ ನಿರ್ಮಿಸುವ ಮೂಲಕ ಭಕ್ತಾದಿಗಳಿಗೆ ದರ್ಶನದ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದರು. ಹೆಸರು ಚಂದ್ರಶೇಖರ್ ಅಂತ, ಶ್ರೀ ಜಮಲಮ್ಮ ದೇವಿ ಟ್ರಸ್ಟ್ನ ಕಾರ್ಯದರ್ಶಿಯಾಗಿ ನಾನು ಕಾರ್ಯನಿರ್ವಹಿಸೋದಕ್ಕೆ ನಮಗೊಂದು ಟ್ರಸ್ಟನ್ನು ನಾವು ಸ್ಥಾಪನೆ ಮಾಡ್ಕೊಂಡಿದ್ದೀವಿ. ಶ್ರೀ ಜಮಲಮ್ಮ ದೇವಿಯ ದೇವಸ್ಥಾನ ಉದ್ಧಾರ ಹಾಗೂ ಜೀರ್ಣೋದ್ಧಾರ ಹಾಗೂ ದೇವಸ್ಥಾನದ ನವನಿರ್ಮಾಣ ಇದೆಲ್ಲ ಮಾಡಿ ನಮಗೆ ಈ ಸವಿತಾ ಸಮಾಜದ ಬಾಂಧವರಿಗೆ ನಮಗೆ ಈ ಜಮಲಾಂಬ ದೇವಿಯ ದೇವಸ್ಥಾನ ದರ್ಶನಕ್ಕೆ ಆಂಧ್ರ ಪ್ರದೇಶಕ್ಕೆ ಹೋಗಬೇಕಿತ್ತು. ಅದನ್ನು ನಾವು ಅಷ್ಟು ದೂರ ಪ್ರಯಾಣ ಬೆಳೆಸೋದು ತುಂಬ ದೂರ ಪ್ರಯಾಣ ಆಗಿರೋದ್ರಿಂದ ನಾವು ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲರಿಗೂ ಸವಿತಾ ಸಮಾಜದ ನಾಗರಿಕರಿಗೆ ಅನುಕೂಲ ಆಗಲಿ ಅಂತೇಳಿ ನಾವು ಇಲ್ಲೇ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ ಆ ಸಂಬಂಧಪಟ್ಟ ಎಲ್ಲ ಕಾರ್ಯಕ್ರಮಗಳನ್ನು, ಪೂಜಾ ಕಾರ್ಯಕ್ರಮಗಳನ್ನ ಇಲ್ಲೇ ನೆರವೇರಿಸಬೇಕಂತೇಳಿ ತೀರ್ಮಾನ ಮಾಡಿ ಈ ಟ್ರಸ್ಟ್ನ ಸ್ಥಾಪನೆ ಮಾಡಿ ಈ ಒಂದು ದೇವಸ್ಥಾನದ ನಿರ್ಮಾಣಕ್ಕಾಗಿ ಪಣ ತೊಟ್ಟಿ ಈ ದೇವಸ್ಥಾನ ನಿರ್ಮಾಣವನ್ನು ಪ್ರಾರಂಭ ಮಾಡಿದ್ದೀವಿ. ಇದಕ್ಕೆ ಎಲ್ಲ ಕೂಡ ಚಿಕ್ಕಮಗಳೂರು ಸವಿತಾ ಸಮಾಜ ಎಲ್ಲ ಬಾಂಧವರು ಕೂಡ ಸಹಕರಿಸಬೇಕು ಅಂತೇಳಿ ಈ ಮೂಲಕ ಎಲ್ಲರಲ್ಲಿ ನಾನು ಕೇಳ್ಕೊಳ್ಳಿ. ಜಾಗ ನಾವು ಈ ಜಿಲ್ಲಾ ಪಂಚಾಯಿತಿಯಲ್ಲಿ ನಮ್ಮದೇ ಸಮಾಜದ ಜಾಗ ಇದೆ, ಅಲ್ಲಿ ನಾವು ಆ ಜಾಗದಲ್ಲಿ ನಿರ್ಮಾಣ ಮಾಡೋದಕ್ಕೆ ಎಲ್ಲ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ. ಅಂದಾಜು ವೆಚ್ಚ ಇನ್ನೂ ನಾವು ಮಾಡಿಸಿಲ್ಲ, ಅದನ್ನ ಒಂದು 10 ಲಕ್ಷ ಅಂತ ಅಂದ್ಕೊಂಡಿದ್ದೀವಿ. ಅದು ಅಂದಾಜು ವೆಚ್ಚ, ಅದರಲ್ಲಿ ನಾವು ಮಾಡ್ಕೊಂಡು 10 ಲಕ್ಷದ ಒಂದು ವೆಚ್ಚದಲ್ಲಿ ಈ ದೇವಸ್ಥಾನದ ನಿರ್ಮಾಣ ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ವಿ. ಈಗ ಸಾರ್ವಜನಿಕರ ದೇಣಿಗೆನ ಪಡ್ಕೊಳ್ಳೋದು ಮುಖಾಂತರದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ನಂತರದಲ್ಲಿ ನಮಗೆ ಸರ್ಕಾರದ ಅನುದಾನಗಳು ಮತ್ತು ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ನಾವು ಮತ್ತೆ ದೇಣಿಗೆ ರೂಪದಲ್ಲಿ ಈ ದೇಣಿಗೆ ಕೊಡುವಂಥವ್ರನ್ನ ನಾವು ಹುಡುಕಿ ಹೆಚ್ಚಿನ ಒಂದು ದೇಣಿಗೆಯನ್ನು ಪಡೆಯೋದಕ್ಕೆ ಎಲ್ಲ ರೀತಿಯಲ್ಲಿ ಪ್ರಯತ್ನವನ್ನು ಮುಂದುವರಿಸ್ತೀವಿ. ನಿರ್ದೇಶಕರಾಗಿ ಲಕ್ಷ್ಮೀಕಾಂತ್, ಮಂಜುನಾಥ್, ಸೋಮಶೇಖರ್, ಯೋಗೇಶ್, ಗಿರೀಶ್, ಧನರಾಜ್, ಬಸವರಾಜ್, ಪ್ರಸನ್ನ, ಸುನಂದ, ತ್ರಿವೇಣಿ, ಕವಿತಾ, ಕೃಷ್ಣಮೂರ್ತಿ, ಮಂಜುನಾಥ್, ಸತ್ಯನಾರಾಯಣ್ ಅವರು ಆಯ್ಕೆಯಾಗಿದ್ದಾರೆ.